Atilda Gammath. ಸುಪ್ರೀಂ ಸೂರ್ಯ ರಿಫೈನ್ಡ್ ಕುಕಿಂಗ್ ಆಯಿಲ್ ಹಾಗೆ ಅದರ ಜೊತೆಗೆ ಕರ್ನಾಟಕ ಕ್ಯಾಶ್ಯೂ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್ ಅರ್ಪಿಸುವಂತಹ ಅಟಿಲ್ದ ಗಮ್ಮತ್ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪ್ರತಿ ಸಂಚಿಕೆಯಲ್ಲೂ ಕೂಡ ಬೇರೆ ಬೇರೆ ಸೆಲೆಬ್ರಿಟಿಗಳು ಬಂದು ವಿಶೇಷವಾದ ಅಡುಗೆಯನ್ನು ಮಾಡಿ, ಅಡುಗೆ ಮಾತ್ರ ಅಲ್ಲ ಅದರ ಜೊತೆಗೆ ನಮ್ಮ ಅಡುಗೆ ಕೋಣೆಯಲ್ಲಿ ಗಮ್ಮತ್ತನ್ನು ಮಾಡಿ ಹೋಗಿದ್ದಾರೆ. ಸೊ ಪ್ರತಿ ಸಂಚಿಕೆ ಆದಮೇಲೆ ಇನ್ಯಾರು ಬರ್ತಾರೆ ಅನ್ನುವಂತಹ ಕುತೂಹಲ ನಿಮ್ಮಲ್ಲೂ ಕೂಡ ಇದೆ. ಸೊ ಇವತ್ತಿನ ಸಂಚಿಕೆಗೆ ಒಂದು ಸ್ಪೆಷಲ್ ಗೆಸ್ಟನ್ನು ಕರೆದಿದ್ದೀವಿ. ಕೆಲವೊಂದು ಕಡೆಗಳಲ್ಲಿ ಕಂಪ್ಯೂಟರ್ ಪ್ರೊಫೆಷನಲ್ಸ್ಗೆ ಅಂದರೆ IT ಪ್ರೊಫೆಷನಲ್ಸ್ಗೆ ಒಂದು ರೀತಿ ಮರ್ಯಾದೆ, ಡಾಕ್ಟರ್ಸ್ಗಳಿಗೆ ಒಂದು ರೀತಿ ಮರ್ಯಾದೆ, ಇಂಜಿನಿಯರ್ಸ್ಗಳಿಗೆ ಒಂದು ರೀತಿ ಮರ್ಯಾದೆ, ಅದರ ಜೊತೆಯಲ್ಲಿ ಕಲಾವಿದರಿಗೆ ಇನ್ನೂ ಹೆಚ್ಚು ಮರ್ಯಾದೆ ಸಿಗುವಂಥದ್ದು ನಡೀತಾ ಇದೆ. ಅದನ್ನು ಉದಾಹರಣೆಯಾಗಿ ತೋರಿಸಿರುವಂಥವ್ರು ನಮ್ಮ ಮಂಗಳೂರಿನ ಒಬ್ಬ ಕಲಾವಿದ ಪ್ರಮೋದ್ ಆಳ್ವಾ. ಇವರನ್ನು ಹಲವಾರು ಬಾರಿ ಬೇರೆ ಬೇರೆ ವಾಹಿನಿಗಳಲ್ಲಿ ನೋಡಿದ್ದೀರಾ. ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ನಂತಹ ಒಂದು ದೊಡ್ಡ ರಿಯಾಲಿಟಿ ಶೋಗೆ ಮಂಗಳೂರಿನ ತಂಡವನ್ನು ಕರ್ಕೊಂಡು ಹೋಗಿ ಅಲ್ಲಿ ಮಂಗಳೂರನ್ನು ರೆಪ್ರೆಸೆಂಟ್ ಮಾಡಿ ಇವತ್ತಿಗೆ ಇಡೀ ದೇಶದಲ್ಲೇ ಬೇರೆ ಬೇರೆ ಕಡೆಗೆ ಪ್ರಯಾಣಿಸಿ ಇವರು ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ. ಕನ್ನಡದ ಮಹಾದೇವಿ ಸೀರಿಯಲ್ ಆಗಿರ್ಬೋದು, ಮರಾಠಿಯ ಸೀರಿಯಲ್ ಆಗಿರ್ಬೋದು, ಅದಲ್ಲದೆ ಈಗ ಸದ್ಯಕ್ಕೆ ಬಿಗ್ ಬಾಸ್ನಲ್ಲೂ ಕೂಡ ಇವರು ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ. ಸೊ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ, ಬಂದು ಅವರ ಅಡುಗೆಯ ಗಮ್ಮತ್ತನ್ನು ಕೂಡ ತೋರಿಸ್ತಾರೆ. ಹಾಗೆ ಅವರ ಜೀವನದಲ್ಲಿ ನಡೆಯುವಂಥ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ಅವ್ರ ಜೊತೆ ಮಾತಾಡ್ತೀನಿ. ಹಾಗಾದರೆ ನಿಮ್ಮ ಅನುಮತಿಯೊಂದಿಗೆ ನಮ್ಮ ಅತಿಥಿಯನ್ನು ಕರೆಯೋಣಲ್ವಾ. ಸೊ ಲೆಟ್ಸ್ ವೆಲ್ಕಮ್ ಮಿಸ್ಟರ್ ಪ್ರಮೋದ್ ಆಳ್ವಾ. ಸರ್ ನಮಸ್ಕಾರ. ಹಲೋ ನಮಸ್ಕಾರ. ನಮಸ್ಕಾರ, ಬನ್ನಿ. ಅಟಿಲ್ದ ಗಮ್ಮತ್ ನಮ್ಮ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇರುವಂಥವ್ರು ಒಬ್ಬ ಮಹಾನ್ ಕಲಾವಿದ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ನನ್ನ ಖುಷಿಯಾಗೋದು, ನನ್ನ ಸರ್ ಬಹಳಷ್ಟು ವರ್ಷಗಳ ನಂತರ ನನಗೆ ಸಿಗ್ತಾ ಇದ್ದೀರಾ. ಸೊ ಹೇಗನ್ನಿಸ್ತಾ ಇದೆ ಅಟಿಲ್ದ ಗಮ್ಮತ್ ಕಾರ್ಯಕ್ರಮಕ್ಕೆ ಬಂದ ಮೇಲೆ? ಅಟಿಲ್ದ ಗಮ್ಮತ್ ಈ ಪ್ರೋಗ್ರಾಮ್ಗೆ ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಸ್ ಹೇಳಲಿಕ್ಕೆ ಒಂದು ಬಯಸ್ತೇನೆ. ಯಾಕೆಂದರೆ ತುಂಬ ಇಂಟರ್ವ್ಯೂ ಮಾಡಿದ್ದೇನೆ, ಡ್ಯಾನ್ಸ್ನ ಬಗ್ಗೆನೇ ಜಾಸ್ತಿ ಮಾತಾಡಲಿಕ್ಕೆ ಸಿಗ್ತದೆ, ಅಥವಾ ಬೇರೆ ವರ್ಕ್ಶಾಪ್ ಇರಲಿ, ಡ್ಯಾನ್ಸ್ ಬೇಸ್ಡೇ ಕಾನ್ಸೆಪ್ಟ್ ನಾನು ಮಾತಾಡ್ತಾ ಇರ್ತೇನೆ. ಸೊ ಫಸ್ಟ್ ಟೈಮ್ ನಾನು ಕೂಡ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಮಾಡ್ತಾ ಇದ್ದೇನೆ, ನಾನು ಕೂಡ ಒಂದು ಕುಕಿಂಗ್ ಮಾಡ್ತಾ ಇದ್ದೇನೆ. ಸೊ ತುಂಬಾನೇ ಖುಷಿ ಅನಿಸ್ತಾ ಇದೆ. ಕುಕಿಂಗ್ ವಿಷಯಕ್ಕೆ ಬಂದಾಗ ಇವರು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾರೆ, ಕೊರಿಯೋಗ್ರಫಿ ಮಾಡ್ತಾರೆ, ಕಾನ್ಸೆಪ್ಟ್ಗಳು ಇವರ ತಲೆಯಲ್ಲಿ ತುಂಬಾ ಇದೆ, ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಇವರು ಇಂಪ್ಲಿಮೆಂಟ್ ಮಾಡ್ತಾರೆ. ಇದಕ್ಕಿಂತ ಮುಂಚೆ ನೀವು ನಿಮ್ಮ ತಲೆಯಲ್ಲಿರೋ ಕಾನ್ಸೆಪ್ಟ್ನ ಯಾವತ್ತಾದ್ರೂ ಕಿಚನ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀರಾ? ಅಡುಗೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದೀರಾ? ಖಂಡಿತ ಇಲ್ಲ, ಖಂಡಿತ ಅಷ್ಟೊಂದು ಪೇಷನ್ಸ್ ಇಲ್ಲ. ರಿಯಲಿ ನಾನೊಂದು ಹ್ಯಾಟ್ಸ್ ಆಫ್ ಹೇಳಬೇಕಂದ್ರೆ ಆಲ್ ದ ಹೌಸ್ ವೈಫ್ಸ್, ಇಷ್ಟೊಂದು ಪೇಷನ್ಸ್ ಅಲ್ಲಿ ನಾವು ಮನೆಗೆ ಹೋಗುವಾಗ ಎಲ್ಲ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಡಿಶಸ್ ಅನ್ನ ಅಷ್ಟು ಪೇಷನ್ಸ್ ಅಲ್ಲಿ ಮಾಡಿ ನಮಗೆ ರೆಡಿ ಕೊಡ್ತಾರೆ. ಸೊ ಇಟ್ಸ್ ರಿಯಲಿ ಟಫ್ ಜಾಬ್. ಹ್ಯಾಟ್ಸ್ ಆಫ್ ದೋಸ್ ಹೌಸ್ ವೈಫ್. ಓಕೆ, ಸೊ ಹಾಗಾದ್ರೆ ಇವತ್ತು ಅದೇ ಟಫ್ ಜಾಬ್ ಅನ್ನ ನೀವು ಮಾಡ್ತೀರಾ. ಅಂಡ್ ಇಲ್ಲಿವರೆಗೂ ಇವರು ಪೇಷನ್ಸ್ ಇಲ್ಲ, ನಾನು ಇಲ್ಲಿವರೆಗೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ದಾರೆ, ಬಟ್ ಮಾಡೋದನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ ಖಂಡಿತವಾಗ್ಲು. ಹಾಗಾಗಿ ಇವತ್ತು ಅಡುಗೆ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಡಾನ್ಸ್ನ ವಿಷಯಕ್ಕೆ ಮಾತಾಡ್ಬೇಕಂತಾದ್ರೆ, ರಿಯಾಲಿಟಿ ಶೋಗಳಾಯಿತು, ಹಲವಾರು ಕಾರ್ಯಕ್ರಮಗಳು, ಸ್ಟೇಜ್ ಶೋಗಳು, ಇಂಟರ್ನ್ಯಾಷನಲ್ ಶೋಗಳು, ಆಟ್ ಪ್ರೆಸೆಂಟ್ ನಿಮ್ಮ ಡಾನ್ಸ್ನ ಒಂದು ಏನು ಕೆಲಸ ಏನಿದೆ, ಹೇಗೆ ಸಾಗ್ತಾ ಇದೆ, ಎಲ್ಲಿ ಏನು ಮಾಡ್ತಾ ಇದ್ದೀರಾ? ಅಂದರೆ ಡಾನ್ಸಿದು ಜರ್ನಿ ಒಂದು LKG UKGಯಲ್ಲಿ ಒಂದು 4 ಇಯರ್ಸ್, ನಾನು 4 ಇಯರ್ಸ್ ಹೆಂಗ್ ಇರುವಾಗಲೇ ನಾನು ಡಾನ್ಸ್ ಸ್ಟಾರ್ಟ್ ಮಾಡಿದೆ. ಸೊ ಅದು ಹೇಗೆ ನಂದು ಒಂದು ಇಂಟ್ರೆಸ್ಟ್ ಬಂತು, ಹೇಗೆ ನನ್ನ ಪ್ರೊಫೆಷ್ನಲ್ ಆಯಿತು, ಸೊ ಡೆಫಿನೆಟ್ಲಿ ಒಂದು ಅದೊಂದು ವಿಚಿತ್ರನೇ ಅಂತ ಅನ್ನಿಸ್ಬೋದು. ಯಾಕೆಂದರೆ ಸ್ಟಡೀಸ್ ಟೈಮಲ್ಲಿ ಒಂದು ಆ್ಯಸ್ ಅ ಹಾಬಿ ಡಾನ್ಸ್ ಅಂತ ತಗೊಂಡೆ, ಅದೀಗ ನಂದು ಕಂಪ್ಲೀಟ್ ಪ್ರೊಫೆಷ್ನಲ್ ಆಗಿ ಬಂದಿದೆ. ಸೊ ಈಗ ಮಂಗಳೂರಲ್ಲಿ ಮದ್ದು ಮಾಡ್ತಾ ಇದೆ ಒಂದು 5-6 ಇಯರ್ಸ್, ಅದೆಲ್ಲ ಹೆಚ್ಚಿನ ಇನ್ಸ್ಟಿಟ್ಯೂಷನ್ಸ್ಗೆ ಹೆಚ್ಚಿನ TV ವಾಹಿನಿಗೆ ಮಾಡ್ತಾ ಇದೆ. ಈಗ ಇದೇ ಕೆಲಸನ ನಾರ್ತ್ ಇಂಡಿಯಾ, ಮುಂಬೈ, ಮಹಾರಾಷ್ಟ್ರ ಸೈಡ್ ಆಗಲಿ, ಛತ್ತೀಸ್ಗಢ್ ಆಸ್ಟ್ರೇಲಿಯಲ್ಲಿ ಈಗ ಮಾಡ್ತಾ ಇದ್ದೇನೆ. ದಕ್ಷಿಣದಲ್ಲಿ ಇದ್ದಂತಹ ಪ್ರತಿಭೆ ಸದ್ಯಕ್ಕೆ ತಮ್ಮ ಒಂದು ಕೆಲಸವನ್ನ ಉತ್ತರ ಭಾರತದಲ್ಲಿ ನಡೆಸ್ಕೊಡ್ತಾ ಇದ್ದೀರಾ. ಕಲಾಂಗಣ್ನಲ್ಲಿ ಸೇರಿ ಅಲ್ಲಿನ ಒಂದು ಮಾಂಡ್ಸೋಬಾಣ್ಣ ಒಂದು ಅಂಗವಾಗಿದ್ದುಕೊಂಡು ಕೊರಿಯೋಗ್ರಫಿಯನ್ನು ಮಾಡಿ, ತದನಂತರ ಮಂಗಳೂರಿನ ಪ್ರಖ್ಯಾತ ತಂಡ ಓಷನ್ ಕಿಡ್ಸ್ ಅನ್ನುವಂಥ ಒಂದು ಡಾನ್ಸ್ ಟೀಮ್ನ ಬಗ್ಗೆ ಕೇಳಿರ್ಬೋದು. ಹಲವಾರು ವರ್ಷಗಳಿಂದ ಇಲ್ಲಿ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ, ಅದರಲ್ಲೂ ಕೂಡ ಕೊರಿಯೋಗ್ರಫರ್ ಆದ್ರಿ, ಆ ಒಂದು ತಂಡವನ್ನು ಕೂಡ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರಿ. ಅದಾದ ನಂತರ ಬೇರೆ ಬೇರೆ ರಿಯಾಲಿಟಿ ಶೋಗಳು ನಾವು ಕೂಡ ಒಟ್ಟಿಗೆ ಇದ್ದಿದ್ದು, ಈಗ ಸದ್ಯಕ್ಕೆ ನೀವು ಅಲ್ಲಿ ಒಳ್ಳೆಯ ರೀತಿಯಲ್ಲಿ ನಾರ್ತ್ ಅಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ, ಈಗ ನಿಮ್ಮ ಪ್ರತಿಭೆಯನ್ನು ಇಲ್ಲಿ ತೋರಿಸಬೇಕಾಗಿದೆ. ಸೊ ನಮ್ಮ ಅಟಿಲ್ದ ಗಮ್ಮತ್ ಕಾರ್ಯಕ್ರಮದಲ್ಲಿ ನೀವು ಇವತ್ತು ಮಾಡುವಂತಹ ಸ್ಪೆಷಲ್ ಡಿಶ್ಗೆ ಏನಾದ್ರು ಹೆಸರಿದೆಯಾ? ನಾನು ಮಾಡುವಂತಹ ಡಿಶ್ ಆಕ್ಚುಲಿ ಇದರ ಹೆಸರು ಚಾಕ್ಲೇಟ್ ರೋಲ್ ಅಂತೇಳಿ. ಓಕೆ, ಸೊ ಇದಕ್ಕೆ ತುಂಬಾನೇ ಏನು ಎಕ್ಸ್ಪೆನ್ಸಿವ್ ಥಿಂಗ್ಸ್ ಆಗಲಿ, ಏನು ಮಾರ್ಕೆಟ್ಗೆ ಹೋಗಿ ತುಂಬಾನೇ ಟೈಮ್ ಸ್ಪೆಂಡ್ ಮಾಡಿ ನೀವು ಥಿಂಗ್ಸ್ ತರಬೇಕಂತೆಲ್ಲ, ಬಿಸ್ಕಿಟ್, ನಿಮ್ಮದು ಕಾಫಿ ಪೌಡರ್,
ಮತ್ತು ಸ್ವಲ್ಪ ಬಟರ್ ಶುಗರ್ ಇದ್ರೆ ನಿಮ್ದು ಚಾಕ್ಲೇಟ್ ರೋಲ್ ರೆಡಿ ಆಗುತ್ತೆ. ಓಕೆ, ಸೊ ಹಾಗಾಗಿ ಪೇಷನ್ಸ್ ಇಲ್ಲ, ಟೈಮ್ ಇಲ್ಲ, ಮಾರ್ಕೆಟ್ ಹೋಗಿ ತರುವಷ್ಟು ನಮಗೆ ಗೊತ್ತಿಲ್ಲ, ಆದರೆ ಅದ್ರ ಹೆಸರುಗಳು ಕೂಡ ಹೇಳೋಕ್ಕಾಗಲ್ಲ ಅನ್ನೋರಿಗೆ ಒಂದು ಒಳ್ಳೆಯ ಡಿಶ್ ಹೆಸರು ತುಂಬ ಚೆನ್ನಾಗಿದೆ, ಚಾಕ್ಲೇಟ್ ರೋಲ್. ಅಟಿಲ್ದ ಗಮ್ಮತ್. हाँ मुझे याद है, और तुम्हारे जादू भी रेडी है. ऑल द बेस्ट. हर पल जियो, हर पल जीतो. काजू, द विनर्स चॉइस. Mobile Gallery, opposite SBI Bank, Alakay, Mangalore.